ವಸುಧೆಯೊಳು ದೃಪದ ರಾಜನಿಗೆ ಸುತಿಯಾಗಿ ದೇಶಪತಿಯಾದ ಪಾಂಡುರಾಜನಿಗೆ ಸತಿಯಾಗಿ ಅಸಮಸಾಹಸಿಗಳಾದ ಪಾಂಡವರಿಗೆ ಸತಿಯಾಗಿ ಉಸಿರಳೊಲವಾದ ವ್ಯಸನವೆನಗೆ ಕಹಿಪಿತಿ ಸಾಗಿದೂರ ವಿಧಿಯ ಘೋರ ದಹಿಪುತಿದೆ ತವಾಗ್ನಿ ಜ್ವಾಲ ಸಾಗಿದೂರ ವಿಧಿಯ ಘೋರ ದಹಿಪುತಿದೆ ತವಾಗ್ನಿ ಜ್ವಾಲ ಕೃಷ್ಣ ವಾಸುದೇವ ಅಂದು ನೊಂದು ನಿಂತೆ ಸಭೆಯಲಿ ಬಂದ ಚಿಂತೆ ದಾಹಿಪೆನೆನ್ನುತ್ತ ಅಂದು ನೊಂದು ನಿಂತೆ ಸಭೆಯಲಿ ಬಂದ ಚಿಂತೆ ದಾಹಿಪೆನೆನ್ನುತ್ತ ಪತಿಗಳೈವರ ಪಂಚದಂತ್ಯ ಕೃಷ್ಣ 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 ಪತಿಗಳೈವರ ಪಂಚದಂತ್ಯ ಪತಿಗಳೈವರ ಪಂಚದಂತ್ಯ ಕಾದು ಕಾದು ನೊಂದು ಬಳಲಿದೆ ಪತಿಗಳೈವರ ಪಂಚದಂತ್ಯ ಕಾದು ಕಾದು ನೊಂದು ಬಳಲಿದೆ ಸಾಗಿದೋರ ವಿಧಿಯ ಘೋರ ದಹಿಪುತಿದೆ ತವಾಗ್ನಿ ಜ್ವಾಲ ಸಾಗಿದೋರ ವಿಧಿಯ ಘೋರ ದಹಿಪುತಿದೆ
ಕಳೆದ ದುಃಖದ ದಿನಗಳನ್ನು ನೆನೆದು ಏಕೆ ನಿನ್ನ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತೆ? ನಿನ್ನ ಬಹುದಿನದ ಬೇಡಿಕೆ ಈಡೇರು ಕಾಲು ಸನ್ನಿಹಿತವಾಗಿ ಶಾಂತಳಾಗ. ಶಾಂತಿ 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 ಶಾಂತಿ. ಇನ್ನು ಬಿಟ್ಟಿಲ್ಲವೇ ನನ್ನ ಶಾಂತಿ ಎಂಬ ಈ ನಿನ್ನ ಉಚಿತನದ ಭ್ರಾಂತಿ. ವಂಚಕರ ಪ್ರತಿ ಸಮಸ್ಯೆಗಳಿಂದ ಅಲ್ಲೋಲಕಲ್ಲವಾಗಿ ಈ ಭೀಮನ ಧೈರ್ಯ ಸ್ಥೈರ್ಯ ಸಪ್ತ ಪರೀಕ್ಷೆಗೆ ಸವಾಲಾಗಿದೆ. ಸಪ್ತ ಸಾಗರಗಳೇ ಮಧ್ಯವಾದರೂ ಸರಿ, ಗಿರಿಶಿಖರಗಳು ಏಕವಾದರೂ ಸರಿ, ಚಲಿಸುವ ಸೂರ್ಯ ಚಂದ್ರಾದಿಗಳು ಗತಿ ತಪ್ಪಿದರು ಆ ದುರ್ಯೋಧನ ಸೊಕ್ಕನ್ನು ಅಡಗಿಸಿ ಬಿಡುವುದಿಲ್ಲ. ಕುರುಕುಲ ಹೋದ ಮರನು ಒದಿಸುವೇನು, ಕುರುಕುಲ ಹೋದ ಮರನು ಒದಿಸುವೇನು. ಸಿರಿಯಮ್ಮೆರುವ ದುರಂಕಾರ್ಯ, ಸಿರಿಯಮ್ಮೆರುವ ದುರಂಕಾರ್ಯ ಧಿಕ್ಕರಿಸುವ ಸತ್ಯೆಂಬರು ಕುರುಕುಲ ಹೋದ ಮರನು ಒದಿಸುವೇನು. ಅನುಜರೆಂಬುವ ಹಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕೊನ್ನೆಗಳ ಅನುಜರೆಂಬುವ ಹಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕೊನ್ನೆಗಳ ಭಕ್ತಸವಲ್ಲದ ಭಕ್ಷಿಸಿದ ಅನ್ಯಾಯ ವಯಸ್ಸಿನ ರಕ್ತಸರ ಭಕ್ತಸವೆಲ್ಲವ ಭಕ್ಷಿಸಿ ನಮ್ಗೆ ಅನ್ಯಾಯ ವಯಸ್ಸಿನ ರಕ್ತಸರ ಲೆಕ್ಕಿಸದೆ ಸೊಕ್ಕಲಿಗಿಸಿ ಮಣ್ಣುಟ್ಟಿಸದನು ಮನೆಗಳೊಳಗೆ ಲೆಕ್ಕಿಸದೆ ಸೊಕ್ಕಲಿಗಿಸಿ ಮಣ್ಣುಟ್ಟಿಸದನು ಮನೆಗಳೊಳಗೆ ಸಭೆಯನ್ನು ಪಟ್ಟಿಯ ಗರ್ಭದಿಂದದ್ದು ಸಭೆಯನ್ನು ಪಟ್ಟಿಯ ಗರ್ಭದಿಂದ ದೌರ್ಭಾಗ್ಯದ ವರದಿಯನ್ನು ಬಗೆದು ಗುರುಕುಲ ಹೋದ ಮರನು ಒದಿಸುವೆನು. ಸರಿಯಮ್ಮೆರೆಯುವ ದುರಂಕಾರ್ಯ, ಸರಿಯಮ್ಮೆರೆಯುವ ದುರಂಕಾರ್ಯ ಧಿಕ್ಕರಿಸಿ ಬಲಿದಕ್ಕೆಂಬೆರೆಯುವ ಗುರುಕುಲ ಹೋದ ಮರನು, ಗುರುಕುಲ ಹೋದ ಮರನು ತೆಗೆದು ಬಿಸಾಡುವೆನು. ಅಗ್ರಜ, ಘೋರ ಕಷ್ಟಗಳನ್ನು ತಂದೊಡ್ಡಿದ ಆ ನಯವಂಚಕರಲ್ಲಿ ಶಾಂತಿ, ವಿಷಭೋಜನವಿದ್ದಾಗ, ಹರಗಿನ ಮನಸ್ಸುಂಟಾಗ, ಕಪಟ ಜೂತ, ಸರ್ಪಬಂಧನ ಮೇಲಾಗಿ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿ ವಸ್ತ್ರಾಪರಣ ಇದೆಲ್ಲವೂ ನಿಮಗೆ ಶಾಂತಿದಾಯಕವಲ್ಲವನ್ನ ಅಗ್ರಜ. ಸಹೋದರನ ಪತ್ನಿ ಎಂಬುದನ್ನು ಮರೆತು ಪಾಂಚಾಲಿ ಪಂಚ ಪಾಂಡವರ ಸತಿ ಭಾ ಭಾ ಎಂದು ಕೂಗಿ ಕೂಗಿ ತೊಡೆ ತಟ್ಟಿ ಕರೆದಲ್ಲ ಆ ದರ್ಪಿತ ದುರ್ಯೋಧನನು ಅಂದೆಲ್ಲರಿಗಿಂತ ನಾಯಿನ ಶಾಂತಿ. ಅಗ್ರಜ, ಇದನ್ನು ಸ್ಮರಿಸಿ ಬರವಿಲ್ಲ. ಮುಂದಿನ ರಣಾಂಗಣವನ್ನು ನಾವು ಪ್ರವೇಶಿಸಿ ಆ ಕುರುನಿಂದರಿಗೆ ತಕ್ಕ ಮುದ್ದೆನು ಕಲಿಸುವುದೊಂದೇ ನನಗೆ ಪ್ರತಿ ಉತ್ತರ. ಸಹೋದರ, ನಿನ್ನ ಮನದಾಳದಲ್ಲಿರೋ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಆದರೆ ನಮ್ಮ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿರುವನೆಂದು ಪಾರ್ಥನು ಸಮಾಚಾರ ತಂದಿರು. ಇನ್ನೇನು ಶ್ರೀಕೃಷ್ಣ ಪರಮಾತ್ಮನು ಬರುತ್ತಿರುವನು. ಆತನ ಬಂದ ನಂತರ ಮುಂದಿನ ಕಾರ್ಯದ ಬಗ್ಗೆ ಯೋಚಿಸೋಣ. ಅದುವರೆಗೂ ಶಾಂತನಾಗುತ್ತಮ್ಮ, ಶಾಂತನಾಗು. ಗೋಕುಲಾನಂದ ಗೋಪಾಲ, ಗೋವರ್ಧನ ಗಿರಿಧಾರ, ನಂದಕಿಶೋರ ಭೂಪಾಲ, ದ್ವಾರಕಾಪುರಾಧೀಶ್ವರನಿಗೆ ಬಹುಪರಾಕ್ ಬಹುಪರಾಕ್. ಅದು ಶ್ರೀಕೃಷ್ಣ ಪರಮಾತ್ಮನು ಬರುತ್ತಿರುವನು. ಜಯಘೋಷವು ಕೇಳಿ ಬರುತ್ತಿರುವುದು. ವಾಸುದೇವ, ಪರಮಾತ್ಮ, ನಂದಕಿಶೋರ ನವನೀತ ಚೋರ ದ್ವಾರಕೀನಾಥ ಶ್ರೀಹರೇ. ನಂದಕಿಶೋರ ನವನೀತ ಚೋರ ದ್ವಾರಕೀನಾಥ ಶ್ರೀಹರೇ. ಶ್ಯಾಮಲ ಕೋಮಲ ಕೃಷ್ಣ ಮುರಾರೇ ಮೋಹನ ಮುರಳಿ ಗಾರಿ. ನಂದಕಿಶೋರ ನವನೀತ ಚೋರ ದ್ವಾರಕೀನಾಥ ಶ್ರೀಹರೇ.
ಅಸುರಾರಿ ಕಂಸನ ಕಂಡು ಕಿಡಿ ಕಿಡಿ ಸವ ಮಾಡಿದ ಅಸುರಾರಿ ಕನಕನ ಕಂಡು ಬಲುವುದಗೊಂಡು ಕನಕನ ಕಂಡು ಬಲುವುದಗೊಂಡು ಹಿಂದಿಯಲಿ ನುಗ್ಗಿದೆ ದಯೆ ತೋರಿ ದ್ವಾರಕ ನೆಲದಲ್ಲಿ ನೆಲೆಸಿಹನಮ್ಮ ಪರಮಾತ್ಮ ದ್ವಾರಕ ನೆಲದಲ್ಲಿ ನೆಲೆಸಿಹನಮ್ಮ ಕರುಣಾಸಾಗರ ಶ್ರೀಹರಿ ನಂದಕಿಶೋರ ನವನೀತ ಚೋರ ದ್ವಾರಕಿನಾಥ ಶ್ರೀಹರಿ ಕೃಷ್ಣ ಕೃಷ್ಣ ಮುರಾರಿ ಪರಮಾತ್ಮ ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನೀನು ನಮ್ಮ ಮೊರೆಯನ್ನು ಆಲಿಸಿ ನಮ್ಮ ಪಕ್ಷವನ್ನು ವಹಿಸಲು ಬಂದೆಯಾ ದೇವ. ನಮ್ಮ ಇಟ್ಟಿರೋ ವಾತ್ಸಲ್ಯವು ಅಪಾರವಾದುದು. ಪರಮಾತ್ಮ, ಧರ್ಮನಂದನ, ಪರಮಾತ್ಮ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶವಲ್ಲವೇ? ಅದಿರಲಿ, ನಿಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ? ಪರಮಾತ್ಮ, ಅಸ್ಥಿರವಾದ ರಾಜದಾಸೆಗಾಗಿ ಸಕಲ ಬಂಧು ಬಾಂಧವರ ಗುರು ಹಿರಿಯರ ಪ್ರಜಾಕೋಟಿಯನ್ನು ಯುದ್ಧದ ಹೆಮ್ಮಾರಿಯ ಬಾಯಿಗೆ ಸಿಲುಕಿಸಿ ಅದರಿಂದ ಹಾಗೂ ಪ್ರಯೋಜನವಾದರೂ ಏನು ದೇವ? ಉಭಯರು ಶಾಂತಿಯಿಂದಿರುವುದು ಒಳ್ಳೆಯದಲ್ಲವೇ? ಅಂದರೆ ನಿಮ್ಮ ಮಾತಿನ ಅರ್ಥ ಅಂದರೆ ಹೇಗೆ ಸಮ್ಮತಿಸಲೇ ಸಮರವನು ನಾ ಹೇಗೆ ಸಮ್ಮತಿಸಲೇ ಸಮರವನು ನಾ ಭ್ರಾತೃಗಳೊಡನೆ ಸಮರವು ಸಲ್ಲದು ನಶ್ವರ ಭೋಗ ಭಾಗ್ಯಗಳ ಲಲಾಟದಿಂದ ಒಂದು ಬಾಂಧವನು ಕೊಂದ ರಕ್ತಾನ್ನವನನ ಕುಳಬಡಿಸಲಾರೆ ಶಾಶ್ವತದ ಧರಣಿಯಾಸೆಗೆ ಗುರು ಹಿರಿಯರನ್ನು ನಾ ಬಲಿ ಕೊಡಲಾರೆ ಉಭಯನೋ ಸಂದೆಗೈದು ಪಾಂಡವರ ಜ್ಯೋತಿಯ ಬೆಳಗ್ಗೆ ಸೋನೆ ಸರಸಿ ಜನಾಭ ಕೃಷ್ಣ ಪಾಂಡವರ ಜ್ಯೋತಿಯ ಬೆಳಗಿಸುನಿ ಸರಸಿ ಜನಾಭ ಕರವ ಮುಗಿದೊಡನೆ ವರವ ಕೊಡುವಸೆ ಕರವ ಮುಗಿದೊಡನೆ ವರವ ಕೊಡುವಸೆ ಅರಿಯನೆಲ್ಲ ಚರಣಾರವಿಂದಕ್ಕೆ ಹರಿಯ ನಿನ್ನ ಚರಣಾರವಿಂದಕ್ಕೆ ಕರವ ಮುಗಿವೆ ಶ್ರೀಹರೇ. ನೀ ದಯ ತೋರಿ ಕಾಪಾಡ ಕರುಣಾಕರೇ ಕರವ ಮುಗಿವೆ ಶ್ರೀಹರೇ.
ನೀಡಿ ಪರಿಪಾಲೆ ಜನ್ನಯ ಘೋರಗಾಳಗ ಸಹಿಸಲಾರೆನು ಅಭಯ ನೀಡಿ ಪರಿಪಾಲಿಸನ್ನಯ ಘೋರಗಾಳಗ ಸಹಿಸಲಾರೆನು ಪಾಲಿಸೋ ಪ್ರಭುವೆ ಜೀವನದಾತ ಪಾಲಿಸೋ ಪ್ರಭುವೆ ಜೀವನದಾತ ದಯವ ತೋರಲಿ ದಯಾ ಸಾಗರ ದಯವ ತೋರಲಿ ದಯಾ ಸಾಗರ ನರವ ಮುಗಿವೆ ಶ್ರೀ ಹರೇ ದಯ ತೋರೆ ಕಾಪಾಡು ಕರುಣಾಕರೇ ಹರವ ಮುಗಿವೆ ಶ್ರೀ ಹರೇ ದೇವ ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ನಾನು ನೋಡಿ ಸಹಿಸಲಾರೆ ಭರತ ಮೂಬಾತೆಯ ರಕ್ತದ ಕಣವನ್ನು ಎಪ್ಪುಗಟ್ಟಿದ ರಕ್ತದ ಕಣವನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ನೀನೇ ಹೇಳು ದೇವ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧೆ ಇದೆ. ಆದರೇನು ಮಾಡುವುದು? ಘೋರ ಯುದ್ಧವಲ್ಲದೆ ಬೇರೆ ವಿಧಿ ಇಲ್ಲ. ಆ ಧರ್ಮಾನಂದನ, ಪರಮಾತ್ಮ ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಸಹ ಇದಕ್ಕೆ ನಿನ್ನ ಸಹೋದರರ ಅಭಿಮತ. ನಮ್ಮಗಳ ಅಭಿಮತ, ನಮ್ಮಗಳ ಅಭಿಮತಕ್ಕೆ ಹಗ್ಗಜನೆಂಬ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರವಾದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದರನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಪಾತ್ರೆಂಬ ಪಾಶ ನಮ್ಮನ್ನು ಭದ್ರವಾಗಿ ಬಂಧಿಸಿದೆ. ಬೇಕು ಈ ನಮ್ಮ ಜನ್ಮವನ್ನು. ಓ, ಅಷ್ಟ ಸಹಸ್ರ ಗಜಬಲವುಳ್ಳ ಭೀಮಸೇನನ ಬಾಯಿಂದ ಬರತಕ್ಕಂಥ ಮಾತುಗಳೇ ಇವು. ಚೆನ್ನಾಯಿತು, ನೀನು ಸಂಧಿಗೆ ಸಮ್ಮತಿಸಿದಂತಾಯಿತು. ಇನ್ನು ಅರ್ಜುನ, ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುತ್ತಿರುವೆ? ಹಾದಿಯಿಂದಲೂ ಅಪಮಾನ, ಅಪಜಯ, ಅಪಕೀರ್ತಿಗಳೇ ನಮ್ಮ ಇಷ್ಟ ದೈವಗಳಾದವು. ಅದನ್ನು ತೊಲಗಿಸಿ ಮುಂಬರಲು ಪ್ರಯತ್ನಿಸಿದರೆ ಅಗ್ರಜನೆಂಬ ಮಮಕಾರವು ನಮ್ಮನ್ನು ಮುಂಬರಲು ಬಿಡ ಅಡ್ಡಲಾಗಿ ನಿಂತಿರುವನು. ಛೇ, ಬಿಡಬೇಕು ನನ್ನ ಜನ್ಮವನ್ನು. ಓಹೋ, ಪರಶಿವನನ್ನು ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಗಾಂಡೀವಿಯು ಸಂಧಿಗೆ ಸಮ್ಮತಿಸಿದ್ದಾನೆ. ಪರಾಕ್ರಮಶಾಲಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದಂದರ ಮೇಲೆ ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ಪ್ರತಿಯಾದರು. ತಂಗಿ ದೃಪದ ಸುತೆ, ಈ ನಿನ್ನ ಪತಿಗಳ ಅಭಿಪ್ರಾಯವ ನಿನಗೂ ಸಮ್ಮತವೂ ತಾನೆ? ವಾಸುದೇವ, ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ವರದಾಯಕನೇ ಶ್ರೀ ವಾಸುದೇವನೇ. ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ವರದಾಯಕನೇ ಶ್ರೀ ವಾಸುದೇವನೇ. ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ಕೃಷ್ಣ.
ಬಹುದಿನದಂತೆ ಕಷ್ಟವ ಪಡಲಾರೆನಾ ಸ್ವಾಮಿ ಕಷ್ಟವ ಪಡಲಾರೆನಾ ಸೃಷ್ಟಿಯೊಳಗೆ ನೀ ಕೃಷ್ಣ ಕೃಷ್ಣ ವಾಸುದೇವ, ಧರ್ಮರಾಯರ ಮಾತು ನನಗೆ ಸಮ್ಮತವೆಂದು ನಾನು ಹೇಗೆ ಹೇಳಲಿ ಸ್ವಾಮಿ? ಇವರು ಧರ್ಮರಾಯ ಧರ್ಮ ಧರ್ಮವೆನ್ನುತ್ತಾ ಧರ್ಮಪತ್ನಿಯನ್ನು ದ್ಯೂತದಲ್ಲಿ ಪಡುವಾಗಿಟ್ಟು ಸೋತಿರುವರು ಈ ಮಹಾಪ್ರಭುಗಳು. ಇವರ ಮಾತು ಧರ್ಮಸಮ್ಮತ ಲೋಕಸಮ್ಮತ. ಇನ್ನಿವರು ಭೀಮಸೇನ ಬಂಡಿ ಬಂಡಿ ಅನ್ನವನ್ನು ತಿಂದು ಭಂಡ ಬಕಾಸುರನನ್ನೇ ಕೊಂದ ಮಹಾದೋರ್ದಂಡ. ನಿಮಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಿದು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ. ಪಾಂಚಾಲಿ ಇನ್ನು ಇವರು ಪಾರ್ಥ, ಪಲ್ಲುಗುಣ, ಕಿರೀಟಿ, ಧನಂಜಯ, ಹೀಗೆ ದಶನಾಮಧೇಯ. ನಿಮಗೇಕೆ ಬೇಕು ಈ ಗಾಂಡಿವೆ? ಅದನ್ನು ಬಿಸಿದು ಕೈಗೆ ಬಳೆಗಳನ್ನು ತೊಟ್ಟಿಕೊಳ್ಳಿ. ದೇವಿ ವಾಸುದೇವ, ಇವರೆಲ್ಲರೂ ನನ್ನ ಪತಿಗಳೇ ಅಲ್ಲ ಪರಮಾತ್ಮ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನಾನು ಮಾಡಿದ ಪ್ರತಿಜ್ಞೆಯನ್ನು ನಾನೇ ನೆರವೇರಿಸಿಕೊಳ್ಳುತ್ತೇನೆ. ನಾನೇ ರಣರಂಗವನ್ನು ಪ್ರವೇಶಿಸಿ ಆ ದೊಡ್ಡ ಶಾಸನಿದೇನು ಸೇರಿ ಆತನ ಬಿಸಿ ರಕ್ತದಿಂದ ಬಿಚ್ಚಿದ ಈ ನನ್ನ ಮುಡಿಯನ್ನು ಕಟ್ಟಿಕೊಳ್ಳುತ್ತೇನೆ. ಇದಕ್ಕೆ ನಿನ್ನೊಬ್ಬನ ಸಹಾಯ ನನಗಿದ್ದರೆ ಸಾಕು. ನೀನು ಸಹಾಯ ಮಾಡದೆ ಹೋದರೆ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿ ಬಿದ್ದು ಸಾಯುವೆನಣ್ಣ, ಅಗ್ನಿಯಲ್ಲಿ ಬಿದ್ದು ಸಾಯುವೆನು. ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಅಗ್ನಿಸುತೆ ದ್ರೌಪದಿಯ ಅಭಿಪ್ರಾಯವೇ ಮತ್ತೊಂದು. ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆ ಅಭಿಪ್ರಾಯ ಈಗಾಯ್ತಲ್ಲ ಎಂದು ಕೇಳಿದೆನಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದಾಗುವ ಪ್ರಯೋಜನವಾದರೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ
ಸತಿಯ ಆರ್ತನಾದವನ್ನಾಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ 4 ಇವಳಿಗೆ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅವ್ವ, ಏನು ಅದಕ್ಕೂ ನನಗೂ ಯಾವ ಸಂಬಂಧವೂ ಇಲ್ಲ. ಅವ್ವ, ಸಂಬಂಧವಿಲ್ಲವೇ? ಸಂಬಂಧವಿಲ್ಲದೆಯೇ ಅಂದು ಕುರುಸಭೆಯಲ್ಲಿ ಬಂಡ ದುಶಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಗುಡಿಯ ಕಟ್ಟಿಸುವೆ ಗಣಗಣ ದಂಡದಿ ಆ ದುರ್ಯೋಧನನ ತೊಡೆಯ ಮುಡಿಗುಂಡುವೆ ನೆನುತ್ತಂ ನುಡಿದೆಯೋ ನೀನೊಂದು ಗಂಡುಗಲಿ ಗಂಬದ ನುಡಿಗಳ ಬಾಬಾ ನುಡಿ ಮೊರೆತೆಯೋ ಮೊರೆತು ಬಿದ್ರೆಯೊಳಿಗೆಯೋ ಹಿಡಿಮಾ ಮನೋಹರ ಕಣ್ಣೀರು ಕರೆಯದಿಲ್ಲವೇ? ಈ ನಿನ್ನ ಕಣ್ಣೀರಿಗೆ ಬದಲಾಗಿ ಅದರ ಹೆಣ್ಣಂದಿರ ಕಣ್ಣಲ್ಲಿ ಶತಸಹಸ್ರಾರು ಕಂಬನಿಯೇ ಧರಿಸುವೆನು. ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಗೆ ಗುರು ಸಮುದ್ರವು ಸೆಳೆದು ತರುವೆನೋ ದುರ್ಯೋಧನ ದುಶ್ಶಾಸನೆಂಬ ದುಷ್ಟ ಕೀಟಗಳ ಬಗೆದು ದುಶ್ಶಾಸನವರನು ಕುಡಿಗಟ್ಟಿ ಪಾದಕ್ಕೆ ದುರ್ಯೋಧನ ತೊಡೆಯೋ ದ್ರುಪದ ಸುತೆ ಕಟ್ಟುವೆನು ಈ ನಿನ್ನ ಬಿಚ್ಚಿದ ಮುಡಿಯೋ ಪಡೆದಿರುವುದೋ ನರಕ ಮರ್ತನೋ ಕೇಳಲ್ಲ ಬಿಮತ ಬಲ ಶೌಂಡಗಳ ಕುಲ ಹೇಡಿಗಳ ಬಲ ಸಂಕುಲಗಳ ಬಲಗಳನ್ನು ಕೊಚ್ಚಿ ನನಗಳನ್ನು ಕಳೆದುಕೊಳ್ಳಬಹುದು. ಬಲ ಶೌಂಡಗಳ ಕುಲ ಹೇಡಿಗಳನ್ನು ಸೆಳೆತಂದರು ನನಗಳನ್ನು ಕೊಚ್ಚಿ ನನಗಳನ್ನು ಕಳೆದುಕೊಳ್ಳೆ ಪರಮಾತ್ಮ ಪಾಂಡವರ ತುಪ್ಪನ್ನು ಮುಟ್ಟಿ ಚಂಡ ಕೌರವನ ಗುಂಡಿಗೆ ಸೇರಿ ಪಾಂಡವರ ತುಪ್ಪನ್ನು ಮುಟ್ಟಿದ ಚಂಡ ಕೌರವನ ಗುಂಡಿಗೆ ಕಂಡ ಹೆಲುಬುಗಳನ್ನು ಕೊಂಡರು ತನ್ನ ಚಂಡಿ ಗೌರವ ಬೋಧಿಸಲು ಕಂಡ ಹೆಲುಬುಗಳನ್ನು ಕೊಂಡರು ತನ್ನ ಚಂಡಿ ಗೌರವ ಪ್ರಚಂಡತ್ವವನ್ನು ಆರ್ಪಡಿಸಿ ಬಲಗಡೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಂದ ರವಕರು ನಂದರನ ಕಾಲ್ಗಳನ್ನು ತಿಳಿದು ದರ್ಪದಿಂದ ರವಕರು ನಂದರನ ಕಾಲ್ಗಳನ್ನು ತಿಳಿದು ಗಿರಗಿರಲ ಗಿರಗಿರ ಗಿರಿಸಿ ನೆಲಕ್ಕಪ್ಪಳಿಸುವನು. ಪರಮಾತ್ಮ ದಯಮಾಡಿ ಸಂಧಿಯನ್ನು ನಿರಾಕರಿಸಿ ಬಿಡು. ಹೌದು ವಾಸುದೇವ, ವಿಷ ಸರ್ಪಕ್ಕೆ ಹಾಲುಣಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ? ಹಿಂದೆ ಅನೇಕ ಕ್ಲೇಶಗಳನ್ನು ಉಂಟು ಮಾಡಿ ಮಹಾ ಕಷ್ಟಗಳನ್ನು ತಂದೊಡ್ಡಿದ ಆ ಪಾಷಂಡರಲ್ಲಿ ನಮಗೆ ಸಂಧಿಯೇ. ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪೋಷುಪತೋತ್ಸವೋ ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪೋಷುಪತೋತ್ಸವೋ ವಿಧ ವಿಧಂತ್ರ ಪ್ರಯೋಗದಿ ಗಳಿಸಿದ ವಿಜಯನೆಂಬ ಹೆಸರು
ಹರಿಗಳಾದ ಗೈಯಲ್ ಅಮಿತೋತ್ಸಾಹದಿಂದಿಗ ಹರಿಗಳಾದ ಕೈಯಲ್ ಅಮಿತೋತ್ಸಾಹದಿಂದಿಗ ಅನುಜನನು ಈ ಪರಿನೋಯಿಬುದು ತರವೆ ಧರ್ಮಜಗೆ ವಾಸುದೇವ, ಒಟ್ಟಿನಲ್ಲಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕವಾಗಿ ಬೆಳಗಬೇಕಾದ್ರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧ ಯುದ್ಧ ನಡೆದು ತೀರಲೇಬೇಕು. ಪರಮಾತ್ಮ, ಧರ್ಮನಂದನ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ನಿನ್ನ ಮಾತಿಗೆ ಬಹಿರಂಗದಲ್ಲಿ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ದಮನಪಡಿಸುವ ಶಕ್ತಿ ಇಲ್ಲದೆ ಅವರು ಪರಿತಪಿಸುತ್ತಿರುವರು. ಪರಮಾತ್ಮ, ಇಂತಹ ಸಂದಿಗ್ಧವಾದ ಈ ಪರಿಸ್ಥಿತಿಯಲ್ಲಿ ನೀನು ತಾನೇ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಹೇಳು. ಸರಿಯನೆ ಪೊದೆ ಎನಗೆ ಶ್ರೀಹಾರೇ ಸರಿಯನೆ ಪೊದೆ ಎನಗೆ. ಅನುಜರ ತೊರೆದೋ ತರೆಯಳೋ ಬಾಳ್ವೆನೆ ಕೃಷ್ಣ ನಮ್ಮ ಸಮಸ್ತ ವಿಚಾರವು ಅರಿತ ಪ್ರಭು ನೀನು. ನಮ್ಮ ಬುದ್ಧಿಗೆ ಮೂಗು ಕೊಟ್ಟಿದೆ ಪರಮಾತ್ಮ. ಇನ್ನು ಮುಂದೆ ನಿನ್ನ ಮನಸ್ಸಿಗೆ ಹೇಗೆ ತೋರುವುದೋ ಹಾಗೆ ಮಾಡು ಪರಮಾತ್ಮ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರೀರ್ವರ ಸೇಡಿನ ಜ್ವಾಲೆಯು ಆರಲೇಬೇಕು. ತಂಗಿ ದೃಪದ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಗಾಗಿ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುದಿಸಬೇಕು. ಹಾಗೇ ಮಾಡು ಪರಮಾತ್ಮ. ವಾಸುದೇವ, ಪತ್ನಿಗಾದ ಅಪಮಾನವನ್ನು ಸ್ವಲ್ಪವೂ ಲೆಕ್ಕಿಸದಿರುವ
ಈ ಧರ್ಮರಾಯರ ಮಾತನ್ನು ಕೇಳಿಕೊಂಡು ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬೇಡವೆಂದು ಇದೋ ನಿನ್ನಲ್ಲಿ ಸೆರೆಗೊಡ್ಡಿ ಬೇಡಿಕೊಳ್ಳುತ್ತಿರುವೆನು ಸ್ವಾಮಿ. ತಂಗಿ, ದುರ್ಯೋಧನನ ಆಸ್ಥಾನಕ್ಕೆ ತೆರಳಿ ಆತನನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧ ಮಾಡಿಕೊಂಡು ಬರುವೆ. ನೀನಿನ್ನು ನಿಶ್ಚಿಂತೆಯಿಂದಿರು. ಚಿಂತೆ ಪಡದಿರು ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ಪಾಂಡವರ ಎನಿಸಿ ವೀರ ಪಾಂಡವರ ಅರಸಿ ಎಂದೆನಿಸಿ ಕೂಡತನದೊಳು ಬೇಡನು ಬಯಸುವೆ. ಕೂಡತನದೊಳು ಬೇಡನು ಬಯಸುವೆ. ಸತಿಯ ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಸಂಧಿಯ ನೆಪದಿಂದ ತೆರಳುವೆ ಕೆರಳಿಸಿ ಕುರುಬರ ಸಮರ ಸಂಧಾನಕ್ಕೆ. ಹೌದು ತಂಗಿ, ಸಂಧಿಯ ನೆಪದಿಂದ ತೆರಳುವೆ ಸಮರ ಸಂಧಾನಕ್ಕೆ. ವ್ಯಾಕುಲ ಪಡದಿರು ವ್ಯಾಕುಲ ಪಡದಿರು ವೀರ ತರುಣಿ. ವ್ಯಾಕುಲ ಪಡದಿರು ವೀರ ತರುಣಿ. ಪರಮ ಸಂತೋಷವ ಪೊಂದುವೆ ಮನದಿ. ಪರಮ ಸಂತೋಷವ ಪೊಂದುವೆ ಮನದಿ. ಚಿಂತೆ ಪಡದಿರು ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಸದಯಲೆ ಚಿಂತೆ
ಸ್ವರ ಸಂಗೀತದ ವಾಣಿ. ಓ ರಾಣಿ ಸ್ವರ ಸಂಗೀತದ ವಾಣಿ, ವನದಲಿದೆ ಚಿನ್ಮಯ ಗುಣವೇಣಿ. ಓ ರಾಣಿ ಬಾರಿನ ಬಾಳಿನ ಭಾಗ್ಯದಲ್ಲಿದೆ ಒಂದು ಬಂದ ಶುಭ ಯೋಗದ ಸಿರಿಯೇ. ಬಾರಿನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ. ನಯನ ಕಂಗೊಳಿಸುವ ನವಿಲವು ಗರಿಯೇ. ನಯನ ಕಂಗೊಳಿಸುವ ನವಿಲವು ಗರಿಯೇ. ಕುಣಿಯುತ್ತ ಬಾ ತಾಳಕ್ಕೆ ನಲಿಯುತ್ತ ಬಾ, ರಾಗದಿ ಸ್ವರ ಗೀತೆ ಹಾಡಿ ಮೈ ಮರೆಯುವ ಬಾ. ಕುಣಿಯುತ್ತ ನಲಿಯುತ್ತ ಜಗವ ನಗಿಸಿ ನಾವು ಹಾಡುವ ಬಾ. ಓ ರಾಣಿ ಸ್ವರ ಸಂಗೀತದ ವಾಣಿ, ಮನದಲ್ಲಿದೆ ಚಿನ್ಮಯ ಗುಣವೇಣಿ. ಓ ರಾಣಿ ಆ ವನವನ್ನು ನೋಡು, ಆ ಗಿಳಿ ಕೋಗಿಲೆಗಳ ಶಬ್ದವನ್ನು ಕೇಳಿಸಿದ್ದರೆ ಎಷ್ಟು ಇಂಪಾಗಿ ಕೇಳುತ್ತಿರುವುದಲ್ಲವೇ? ಹಾಗೆ ಆ ಸಂಪಿಗೆಯ ಮರವನ್ನು ನೋಡಿದೆಯಾ? ಆ ಮರದಲ್ಲಿರುವ ಆ ಸಂಪಿಗೆಯ ಹೂವನ್ನು ತಂದು ಶಶಿರೇಖಾ ಪ್ರಾಣೇಶ್ವರ, ನಿನ್ನ ತುರುಬಿಕೆ ಮುಟ್ಟಿಸಲೇ? ಆಹಾ, ಹಾಗೆ ಆಗಲಿ ಸ್ವಾಮಿ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀಯನ ಪ್ರೇಮದ ಕುಮರಾಣಿ, ನನ್ನೊಲವೇ ಹೋಡಿ ಬಾ, ನನ್ನೊಲವೇ ಹೋಡಿ ಬಾ, ನನ್ನೊಲವೇ ಹೋಡಿ ಬಾ. ಶಶಿರೇಖಾ ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀಯನ್ನ ಪ್ರೇಮದ ಕುಮರಾಣಿ, ನನ್ನೊಲವೇ
ಕಣ್ಣು ಕಮಲಗಳು ಮುಂಗುರುಳು ತುಂಬಿಗಳು ನಾಸಿಕವು ಸಂಪಿಗೆಯು ಮೀನಗಳು ವನವು ನಿನ್ನ ಕಣ್ಣು ಕಮಲಗಳು ಮುಂಗುರುಳು ತುಂಬಿಗಳು ನಾಸಿಕವು ಸಂಪಿಗೆಯು ಮೀನಗಳು ವನವು ಶೃಂಗಾರ ರಾಣಿ ನಿನ್ನ ಬಂದವನು ವರ್ಣಿಸೆ ಚೆನ್ನ ಶೃಂಗಾರ ರಾಣಿ ನಿನ್ನ ಬಂದವನು ವರ್ಣಿಸೆ ಚೆನ್ನ ನಂದಕ್ಕೆ ಸೋತೆನು ಸೋತೆ ನಾನು ಶಶಿರೇಖಾ ಪ್ರಿಯತಮ ನಿನ್ನೊಂದಕ್ಕೆ ಸೋತೆನು ಸೋತೆ ನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ಎಲ್ಲ ಪ್ರೇಮದ ಸುಮರಾಣಿ ನನ್ನೊಲವೇ ಹೋಡಿ ಬಾ ನನ್ನೊಲವೇ ಹೋಡಿ ಬಾ ನನ್ನೊಲವೇ ಹೋಡಿ ಬಾ ನಿನ್ನಂತರಂಗವ ನಾನೇನ ಬಲ್ಲೆನೋ ಈಗ ಹೇಳು ದೇವಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವ ನಾನೇನ ಬಲ್ಲೆನೋ ಈಗ ಹೇಳು ದೇವಿಯೇ ಈ ಒಲವು ಬೇಡವೇ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ ಖುಷಿಬೇಕಾ? ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ ಶಶಿರೇಖಾ ಪ್ರಿಯತಮ ಹಾಲಂಗಿಸು ಅಬ್ಬಬ್ಬಾ ಪ್ರೀತಿಸು ಹೃದಯ ರಾಣಿ ಅಲ್ಲವೇ ಅಲ್ಲ ಸ್ವಾಮಿ, ಏಕೆ ಸುಮ್ಮನೆ. ಹಾಲಂಗಿಸು ಪ್ರೀತಿಸು ಹೃದಯ ರಾಣಿ ಶಶಿರೇಖಾ ಪ್ರಿಯತಮ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ಎಲ್ಲ ಪ್ರೇಮದ ಸುಮರಾಣಿ ನನ್ನೊಲವೇ ಹೋಡಿ ಬಾ ನನ್ನೊಲವೇ ಹೋಡಿ ಬಾ ನನ್ನನ್ನು ಸೇರು ಬಾ ಪ್ರಿಯತಮ
ಸ್ವಾಮಿ. ನನ್ನ ಪ್ರಾಣ ನೀನೆ ಜಾಣ ಓಡು ಹೋಬಾಣ. ಓ, ಪ್ರೇಮದ ಪೂಜಾರಿ, ನನ್ನ ಮನಸ್ಸಿನ ಸಂಚಾರಿ. ಶಶಿರೇಖಾ, ಶಶಿರೇಖಾ, ಗಾನ ಕೋಗಿಲೆ ನಿನಗೆ ಮುದ್ದು ಕೋಗಿಲೆ ಶಶಿರೇಖಾ, ಗಾನ ಕೋಗಿಲೆ ನಿನಗೆ ಹೇಳು ಹಿಡಲೆ. ಮುದ್ದು ಕೋಗಿಲೆ ನಿನಗೆ ಏನ ಹೇಳಲಿ. ಗಾನ ಸಾಮ್ರಾಜ್ಯದ ರಾಣಿಯು ನೀನೇ. ರಾಗ ಸೌಂದರ್ಯಕ್ಕೆ ನಿನ್ನ ಆಭರಣವೇ. ಕೊಣಿಸಿದೆ ನಲಿಸಿದೆ, ಕೊಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ. ಕೆರೊಗೆಜ್ಜೆ ನಿನ್ನ ಕಾಲಿನಲ್ಲಿ ಕೊಣಿದರೆ ಗಲ್ಗಲ್ಲೆನ್ನುತ್ತಿದೆ. ಶಶಿರೇಖಾ, ಕೆರೊಗೆಜ್ಜೆ ನಿನ್ನ ಕಾಲಿನಲ್ಲಿ ಕೊಣಿದರೆ ಗಲ್ಗಲ್ಲೆನ್ನುತ್ತಿದೆ. ಆ ಗೆಜ್ಜೆ ತಾಳಕ್ಕೆ ನಲ್ಲೆ ಮನದಲ್ಲಿ ವಿರಹದ ಜ್ವಾಲೆ. ಆಹಾ, ಆ ಗೆಜ್ಜೆ ತಾಳಕ್ಕೆ ನಲ್ಲೆ ಮನದಲ್ಲಿ ವಿರಹದ ಜ್ವಾಲೆ. ಪ್ರೇಮದ ತೊಟ್ಟಿಲಲ್ಲಿ ಹಾಡೋ ನಾವು ಯಾಲೆ. ಪ್ರಿಯತಮೇ, ಪ್ರಾಣೇಶ್ವರಿ, ಗಾನ ಕೋಗಿಲೆ ನಿನಗೆ ಹೇಳು ಹೇಳಲೆ. ಮುದ್ದು ಕೋಗಿಲೆ ನಿನಗೆ ಹೇಳು ಹೇಳಲೆ. ಮನ್ಮಥ ಬೀಸಿದ ಸುಮ ಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ. ಅಲ್ಲವೇ? ಮನ್ಮಥ ಬೀಸಿದ ಸುಮ ಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ. ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಕೊರಳಲ್ಲಿ ವಿರಹದ ಜ್ವಾಲೆ. ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಕೊರಳಲ್ಲಿ ವಿರಹದ ಜ್ವಾಲೆ. ಶಶಿರೇಖಾ, ಪ್ರಿಯತಮ, ಪ್ರೇಮದ ಆಹಾ, ತೊಟ್ಟಿಲಲ್ಲಿ ಹಾಡೋಣ ಉಯ್ಯಾಲೆ. ಶಶಿರೇಖಾ, ಪ್ರಿಯತಮ, ಗಾನ ಕೋಗಿಲೆ ನಿನಗೆ ಹೇಳು ಹೇಳಲೆ. ಮುದ್ದು ಕೋಗಿಲೆ ನಿನಗೆ
ನಮ್ಮ ತಾಯಿಯಾದ ಸುಭದ್ರಾದೇವಿಯು ನಮಗೋಸ್ಕರ ಕಾಯುತ್ತಿರು. ಬಹುಕಾಲ ತಪಗೈದೆ ಆಹಾ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು. ಓ ಪ್ರಿಯತಮೇ ಬಾ ಪ್ರಿಯತಮೇ ಓ ಪ್ರಿಯತಮ ಓ ಪ್ರಿಯತಮೇ ಬಾ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವು. ಶಶಿರೇಖಾ ಪ್ರಿಯತಮ ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು. ಕೊಡುವ ಕಾಲ್ಗೆ ಹಗಲು ಇರುಳಾಯ್ತು ಇರುಳು ಹಗಲಾಯ್ತು ನಮ್ಮ ಪ್ರೀತಿಯಲ್ಲಿ. ಕೊಡುವ ಕಾಲ್ಗೆಜ್ಜೆ ಬೆರವ ಮರ್ತನದಲ್ಲಿ ನಮ್ಮ ಪ್ರೀತಿಯಲ್ಲಿ ಹಗಲು ಇರುಳಾಯ್ತು ಇರುಳು ಹಗಲಾಯ್ತು ನಮ್ಮ ಪ್ರೀತಿಯಲ್ಲಿ. ಪ್ರಿಯತಮೇ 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 ನೀ ನನ್ನ ಬಾಳಿನ ಜೀವವು. ಶಶಿರೇಖಾ ಪ್ರಿಯತಮ ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ